नमस्कार प्रजा न्यूज के स्वागत नानु वसंत ಒಂದಕಡೆ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಆತಂಕಕಾರಿ ಬೆಳವಣಿಗೆಗಳು ನಡೆದಿರುವಂತದ್ದು ಕರ್ನಾಟಕದಲ್ಲಿ ಅದರಲ್ಲೂ ಭಾರಿ ವಿಧ್ವಂಸಕ ಕೃತ್ಯಗಳನ್ನು ಎಸಗುವಂತ ಸಂಚನ ರೂಪಿಸಿದ್ದು ಬಯಲಾಗಿದೆ ಸಾಕಷ್ಟು ಆತಂಕಕಾರಿ ವಿಚಾರ ಇದು ಯಾಕೆಂದ್ರೆ ಕರ್ನಾಟಕದಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ಸಂಚು ರೂಪಿಸಿದಂತ ಒಂದಷ್ಟು ಸಮಾಜಘಾತಕ ಶಕ್ತಿಗಳನ್ನು ಸಿಸಿಬಿ ಹಾಗೂ ಗುಪ್ತಚರ ಇಲಾಖೆ ಕಾರ್ಯಾಚರಣೆ ನಡೆಸಿದಂತ ಸಂದರ್ಭದಲ್ಲಿ ಈ ಸಂಚು ಅಥವಾ ಈ ಕೃತ್ಯಕ್ಕೆ ಯಾವ ರೀತಿಯ ಸಂಚನ್ನ ರೂಪಿಸಲಾಗಿತ್ತು ಅನ್ನುವಂತದ್ದು ಬಯಲಾಗಿದೆ ಸಿಸಿಬಿ ಹಾಗೂ ಗುಪ್ತಚರ ಇಲಾಖೆ ಕಾರ್ಯಾಚರಣೆ ನಡೆಸಿದಂತ ಸಂದರ್ಭದಲ್ಲಿ ಒಂದೇ ಬಾರಿ ಐವರು ಶಂಕಿತರನ್ನು ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ ಕರ್ನಾಟಕದಲ್ಲಿ ಭಾರಿ ವಿಧ್ವಂಸಕ ಕೃತ್ಯಕ್ಕೆ ಸಂಚು ರೂಪಿಸಿದಂತ ಒಂದು ಆಘಾತಕಾರಿ ಘಟನೆ ನಡೆದಿದ್ದು ಸಿಸಿಬಿ ಹಾಗೂ ಗುಪ್ತಚರ ಇಲಾಖೆ ಕಾರ್ಯಾಚರಣೆಯನ್ನು ನಡೆಸಿ ಒಂದೇ ಬಾರಿ ಐವರು ಶಂಕಿತರನ್ನು ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ ಈ ಸಮಾಜಘಾತಕ ಶಕ್ತಿಗಳು ಜೈಲಿನಿಂದ ಹೊರಬಂದ ಬಳಿಕ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಅನ್ನು ರೂಪಿಸಿದ್ರು ಅನ್ನುವಂತದ್ದು ಬಯಲಾಗಿದೆ ಖಚಿತ ಮಾಹಿತಿಯ ಮೇರೆಗೆ ಸಿಸಿಬಿ ಐವರನ್ನ ಹೆಡೆಮುರಿ ಕಟ್ಟಿದೆ ಸಿಸಿಬಿ ಪೊಲೀಸರಿಂದ ಐವರು ಶಂಕಿತ ಉಗ್ರರ ಬಂಧನವಾಗಿದೆ ಆರ್ಟಿ ನಗರ ಹೆಬ್ಬಾಳ ಡಿಜೆ ಹಳ್ಳಿಯಲ್ಲಿ ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ ಇವರೆಲ್ಲರೂ ಕರ್ನಾಟಕದಲ್ಲಿ ಭಾರಿ ವಿಧ್ವಂಸಕ ಕೃತ್ಯವನ್ನು ಎಸಗುವಂತ ಸಂಚನ್ನ ರೂಪಿಸಿದ್ರು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ ಕೃತ್ಯಕ್ಕೆ ಬೇಕಾದ ಕಚ್ಚಾ ವಸ್ತುಗಳನ್ನು ಶಂಕಿತರು ಸಂಗ್ರಹಿಸಿದ್ರು ಶಂಕಿತ ಭಯೋತ್ಪಾದಕರಿಂದ ನಾಲ್ಕು ಗ್ರನೈಡ್ ನಾಲ್ಕು ಪಿಸ್ತೂಲ್ಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಖಚಿತ ಮಾಹಿತಿಯ ಮೇರೆಗೆ ಸಿಸಿಬಿಯಿಂದ ಐವರ ಬಂಧನವಾಗಿದ್ದು ಉಗ್ರ ಕೃತ್ಯವನ್ನು ಎಸಗಲಿಕ್ಕೆ ಮುಂದಾಗಿದ್ದಂಥ ಶಂಕಿತ ಉಗ್ರರನ್ನ ಹೆಡೆಮುರಿ ಕಟ್ಟಿದ್ದಾರೆ ಸಿಸಿಬಿ ಪೊಲೀಸರು ಆರ್ಟಿ ನಗರ ಹೆಬ್ಬಾಳ ಡಿಜೆ ಹಳ್ಳಿಯಲ್ಲಿ ಶಂಕಿತ ಉಗ್ರರ ಬಂಧಿಸಲಾಗಿದೆ ಈ ಶಂಕಿತ ಉಗ್ರರು ಕುಕೃತ್ಯಕ್ಕೆ ಬೇಕಾದಂತಹ ಕಚ್ಚಾ ವಸ್ತುಗಳನ್ನು ಸಂಗ್ರಹಿಸಿದ್ರು ಶಂಕಿತ ಭಯೋತ್ಪಾದಕರಿಂದ ನಾಲ್ಕು ಗ್ರನೇಡ್ಗಳನ್ನು ಹಾಗೆಯೇ ಈ ಸಂದರ್ಭದಲ್ಲಿ ಈ ವಿಧ್ವಂಸಕ ಕೃತ್ಯಕ್ಕೆ ಬೇಕಾದಂಥ ನಾಲ್ಕು ಪಿಸ್ತೂಲ್ಗಳನ್ನು ಸಿಸಿಬಿ ಪೊಲೀಸರ ಕಾರ್ಯಾಚರಣೆಯ ಸಂದರ್ಭದಲ್ಲಿ ವಶಕ್ಕೆ ಪಡೆಯಲಾಗಿದೆ ಹೇಗೆ ಸ್ಫೋಟಿಸಬೇಕು ಅನ್ನುವಂಥದ್ದನ್ನು ಟ್ರೈನಿಂಗ್ ಪಡೆದಿದ್ದಂಥ ಶಂಕಿತರಿವರು ಇನ್ನು ಈ ಶಂಕಿತ ಉಗ್ರರನ್ನ ಸೈಯದ್ ಸುಹೇಲ್ ಉಮರ್ ಮತ್ತು ಜುನೈದ್ ಹಾಗೆ ಮುದಾಶೀರ್ ಮತ್ತು ಜಾಹಿದ್ ಅಂತ ಗುರುತಿಸಲಾಗಿದೆ ಈ ಮುಂಚೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ದ ಈ ಶಂಕಿತ ಉಗ್ರರು ಈ ಕುಕೃತ್ಯವನ್ನು ನಡೆಸುವುದಕ್ಕೆ ಜೈಲಿನಲ್ಲಿದ್ದಾಗಲೇ ಉಗ್ರರ ಸಂಪರ್ಕವನ್ನು ಬೆಳೆಸಿದ್ರು ಅನ್ನುವಂಥದ್ದು ಸಿಗ್ತಾ ಇರುವಂತಹ ಮಾಹಿತಿ ತಮ್ಮ ಬಳಿ ಇದ್ದಂತಹ ನಾಲ್ಕು ಗ್ರನೇಡ್ ಇರಬಹುದು ಅಥವಾ ನಾಲ್ಕು ಪಿಸ್ತೂಲ್ಗಳು ಇರಬಹುದು ಈ ಗ್ರನೇಡ್ಗಳನ್ನು ಇಟ್ಕೊಂಡು ಹೇಗೆ ಸ್ಫೋಟಿಸಬೇಕು ಅನ್ನೋದರ ಕುರಿತಾಗಿ ಟ್ರೈನಿಂಗ್ ಕೂಡ ಪಡೆದಿದ್ರು ಈ ಶಂಕಿತರು ಅನ್ನುವಂಥ ಮಾಹಿತಿ ಇದೆ ಸೈಯದ್ ಸುಹೇಲ್ ಉಮರ್ ಜುನೈದ್ ಮುದಾಶೀರ್ ಜಾಹಿದ್ ಅನ್ನುವಂಥ ಐವರು ಶಂಕಿತರು ಈ ಮುಂಚೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಉಗ್ರರ ಸಂಪರ್ಕವನ್ನು ಬೆಳೆಸಿದ್ರು ಈ ಆರೋಪಿಗಳು ಸದ್ಯ ಶಂಕಿತ ಆರೋಪಿಗಳ ಮೊಬೈಲ್ ಪರಿಶೀಲನೆ ನಡೆಸ್ತಾ ಇದ್ದಾರೆ ಸಿಸಿಬಿ ಪೊಲೀಸರು ಈ ಐವರ ಜೊತೆ ಮತ್ತಿಬ್ಬರು ಲಿಂಕ್ನಲ್ಲಿರುವಂಥ ಮಾಹಿತಿ ಕೂಡ ಸಿಸಿಬಿ ಪೊಲೀಸರಿಗೆ ಸಿಗ್ತಾ ಇದೆ ಸೊ ಈ ಸಂದರ್ಭದಲ್ಲಿ ನೋಡಿ ಆಡುಗೋಡಿ ಟೆಕ್ನಿಕಲ್ ಸೆಲ್ನಲ್ಲಿ ಐವರ ವಿಚಾರಣೆಯನ್ನು ಪೊಲೀಸರು ತಮ್ಮದೇ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ ಈ ವಿಚಾರಣೆಯ ಸಂದರ್ಭದಲ್ಲಿ ಶಂಕಿತ ಉಗ್ರರು ಬಾಯ್ಬಿಡುವಂತಹ ನಗ್ನ ಸತ್ಯಗಳು ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಯಾವುದಾದ್ರೂ ಉಗ್ರ ಸಂಘಟನೆಯೊಂದಿಗೆ ಇವರೇನಾದರೂ ಸಂಪರ್ಕದಲ್ಲಿದ್ದಾರಾ ಯಾವ ಉಗ್ರ ಸಂಘಟನೆ ಇವರ ಮೂಲಕ ಕುಕೃತ್ಯಗಳನ್ನು ಎಸಗುವುದಕ್ಕೆ ಸಂಚನ್ನ ರೂಪಿಸಿತ್ತು ಮತ್ತು ಇದರ ಹಿಂದೆ ಇರುವಂಥ ಜಾಲ ಭಾರತದಲ್ಲಿ ಎಲ್ಲೆಲ್ಲಿ ವ್ಯಾಪಿಸಿದೆ ಅಥವಾ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ವ್ಯಾಪಿಸಿದೆ ಇದೆಲ್ಲದರ ಕುರಿತು ಮಾಹಿತಿಯನ್ನು ಕಲೆ ಹಾಕುವಂಥ ನಿಟ್ಟಲ್ಲಿ ಪೊಲೀಸರು ಮುಂದಾಗಿದ್ದಾರೆ
ಶಂಕಿತ ಆರೋಪಿಗಳ ಮೊಬೈಲ್ ಪರಿಶೀಲನೆ ಮಾಡುತ್ತಾ ಇರುವಂತ ಸಿಸಿಬಿ ಈ ವೇಳೆ ಭಾರಿ ಉಗ್ರ ಸಂಘಟನೆಯೊಂದು ಇವರಿಗೆ ಫಂಡಿಂಗ್ ಅನ್ನು ಮಾಡುತ್ತಾ ಇತ್ತು ಅನ್ನೋದರ ಮಾಹಿತಿ ಕೂಡ ಪೊಲೀಸರಿಗೆ ಸಿಕ್ಕಿದೆ ಭಾರಿ ವಿಧ್ವಂಸಕ ಕೃತ್ಯಕ್ಕೆ ಸಂಚು ರೂಪಿಸಿದ 10 ಕ್ಕೂ ಹೆಚ್ಚು ಮಂದಿ ಇದರಲ್ಲಿ ಶಾಮಿಲ್ ಆಗಿದ್ದಾರೆ ಈ ಉಗ್ರ ಕೃತ್ಯವನ್ನು ಎಸಗುವಂತ ಸಂಚನ್ನ ರೂಪಿಸಿದಂತವರಲ್ಲಿ ಇನ್ನು 10 ಮಂದಿ ಇದ್ದಾರೆ ಹಾಗಾದರೆ ಅವರೆಲ್ಲ ಎಲ್ಲೆಲ್ಲಿಂದ ಆಪರೇಟ್ ಮಾಡುತ್ತಾ ಇದ್ದರು ಈ ಐವರನ್ನ ಅನ್ನೋದರ ಕುರಿತಾಗಿ ಮಾಹಿತಿಯನ್ನು ಕಲೆ ಹಾಕುವಂತ ನಿಟ್ಟಿನಲ್ಲಿ ಸಿಸಿಬಿ ಪೊಲೀಸರು ಮುಂದಾಗಿದ್ದಾರೆ ಈ ಸಂಬಂಧ ಸಿಸಿಬಿ ಹಾಗೂ ಗುಪ್ತಚರ ಇಲಾಖೆ ಕಾರ್ಯಾಚರಣೆ ನಡೆಸಿದ್ದು ಈ ಐವರ ಜೊತೆ ಮತ್ತಿಬ್ಬರು ಲಿಂಕ್ ನಲ್ಲಿರುವಂತ ಮಾಹಿತಿ ಕೂಡ ಸಿಗ್ತಾ ಇದ್ದು ಮೊಬೈಲ್ ಪರಿಶೀಲನೆಯನ್ನು ನಡೆಸುತ್ತಾ ಇದ್ದಾರೆ ಮೊಬೈಲ್ ನಲ್ಲಿ ಏನಾದರೂ ಉಗ್ರ ಕೃತ್ಯಕ್ಕೆ ಸಂಬಂಧಪಟ್ಟಂತ ವಿಡಿಯೋಸ್ ಇದೆಯಾ ಅಥವಾ ಯಾರ ಜೊತೆ ಇವರು ಚಾಟ್ ಮಾಡಿದ್ದಾರೆ ವಾಟ್ಸ್ಆಪ್ ಚಾಟ್ ಯಾರ ಜೊತೆ ಮಾಡಿರಬಹುದು ಇದೆಲ್ಲದರ ಕುರಿತು ಮಾಹಿತಿಯನ್ನು ಕಲೆ ಹಾಕುವಂತ ನಿಟ್ಟಿನಲ್ಲಿ ಮುಂದಾಗಿರುವಂತ ಪೊಲೀಸರಿಗೆ ಈ ವೇಳೆ ಇವರ ಮೊಬೈಲ್ ಅನ್ನು ಪರಿಶೀಲನೆಗೆ ಮುಂದಾಗಿರುವಂತವರಿಗೆ ಅನೇಕ ಮಾಹಿತಿಗಳು ಲಭ್ಯ ಆಗಬಹುದು ತನಿಖೆಗೂ ಕೂಡ ಸಹಕಾರಿ ಆಗಬಹುದು ಇನ್ನಷ್ಟು ಮಂದಿ ಉಗ್ರ ಕೃತ್ಯವನ್ನು ಎಸಗಲಿಕ್ಕೆ ಸಂಚು ರೂಪಿಸಿದಂತ ಘಾತಕ ಶಕ್ತಿಗಳನ್ನು ಹೆಡೆಬರಿ ಕಟ್ಟುವುದಕ್ಕೆ ಸಹಾಯಕವಾಗಬಹುದು ಪೊಲೀಸರಿಗೆ ಹಾಗಾಗಿ ಈ ಸಂದರ್ಭದಲ್ಲಿ ಶಂಕಿತ ಉಗ್ರರ ವಿಚಾರಣೆ ಒಳಪಡಿಸಿದ್ದು ಅವರ ಮೊಬೈಲ್ ಅನ್ನು ಕೂಡ ಈ ಸಂದರ್ಭದಲ್ಲಿ ಪರಿಶೀಲನೆಯನ್ನು ನಡೆಸುತ್ತಾ ಇದ್ದಾರೆ ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನಮ್ಮ ಪ್ರತಿನಿಧಿ ಶಿವು ಅವರಿಂದ ಶಿವು ಕರ್ನಾಟಕದಲ್ಲಿ ಭಾರಿ ವಿಧ್ವಂಸಕ ಕೃತ್ಯಕ್ಕೆ ಸಂಚು ರೂಪಿಸಿದಂತ ಆಘಾತಕಾರಿ ಮಾಹಿತಿ ಬಯಲಾಗಿದೆ ಹೇಗೆ ಪೊಲೀಸರು ಯಾವ ರೀತಿ ಕಾರ್ಯಾಚರಣೆ ನಡೆಸಿ ಶಂಕಿತ ಉಗ್ರರ ಹೆಡೆಮುರಿ ಕಟ್ಟಿದ್ದಾರೆ ಅಂತ ವಸಂತ ನಿಜವಾಗ್ಲೂ ಬೆಂಗಳೂರು ಪೊಲೀಸರು ಒಂದು ದೊಡ್ಡ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ ಅಂತ ಹೇಳಬಹುದು ಯಾಕಂತ ಹೇಳಿದ್ರೆ ಇದು ಭಾರಿ ದೊಡ್ಡ ಒಂದು ವಿಧ್ವಂಸಕ ಕೃತ್ಯವನ್ನ ಮಾಡುವಂತದಕ್ಕೆ ಉಗ್ರರು ಏನಿದ್ದಾರೆ ಅವರು ಬೆಂಗಳೂರಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ರು ಈ ಪ್ಲಾನ್ ಅನ್ನ ಸಂಪೂರ್ಣವಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅಂತಲೇ ಓಡಾಡ್ತಾ ಇದ್ರು ಈ ವಿಚಾರವಾಗಿ ಸಾಕಷ್ಟು ಅವರು ಪ್ಲಾನ್ ಗಳನ್ನು ಕೂಡ ಮಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ ಕೂಡ ಸಂಗ್ರಹ ಮಾಡಿದ್ದಾರೆ ಈಗ ಬೆಂಗಳೂರಿನ ಪೊಲೀಸರು ಇದು ಐಬಿ ಮತ್ತೆ ಎನ್ಐಎ ಇಂದ ಮಾಹಿತಿಗಳು ಬರ್ತವೆ ಐಬಿ ಮತ್ತೆ ಎನ್ಐಎ ಇಂದ ಮಾಹಿತಿಗಳು ಬಂದಂತ ಕೂಡಲೇ ಬೆಂಗಳೂರು ಪೊಲೀಸರು ಕಾರ್ಯಪ್ರವೃತ್ತರಾಗ್ತಾರೆ ಇಮಿಡಿಯೇಟ್ ಆಗಿ ಯಾರೆಲ್ಲ ಈ ಒಂದು ಕೃತಿಗಳಲ್ಲಿ ತೊಡಗಿದ್ದಾರೆ ಅನ್ನೋ ಮಾಹಿತಿಗಳನ್ನು ಕಲೆ ಹಾಕಿ ಅವರನ್ನ ಬಂಧಿಸುವಂತ ಕೆಲಸವನ್ನು ಕೂಡ ಇಮಿಡಿಯೇಟ್ ಆಗಿ ಮಾಡಿದ್ದಾರೆ ಸೊ ಅವರ ಒಂದು ಸಂಪೂರ್ಣವಾದಂತಹ ಒಂದು ಮಾಹಿತಿಗಳನ್ನು ಕಲೆ ಹಾಕಿ ಅವರನ್ನ ಅವ್ರ ಬಳಿ ಇರ್ತಕ್ಕಂತ ಹಲವಾರು ವಿಧ್ವಂಸಕ ಕೃತ್ಯವನ್ನ ಎಸ್ಕೋದಕ್ಕೆ ಬೇಕಾದಂತ ಪರಿಕರಗಳನ್ನು ಕೂಡ ಏನು ಸೀಸ್ ಮಾಡ್ಕೊಂಡಿದ್ದಾರೆ ಅದು ಕೂಡ ಒಂದು ಭಾರಿ ಒಂದು ಸಂಚಲನವನ್ನ ಸೃಷ್ಟಿ ಮಾಡಿರುವಂತದ್ದು ಯಾಕೆಂತ ಹೇಳಿದ್ರೆ ಇನ್ನೇನು ಜಸ್ಟ್ ಬೆಂಗಳೂರು ಜಸ್ಟ್ ಮಿಸ್ ಆಗಿದೆ ಅನ್ನುವಂತ ಒಂದು ಔಹಾರಿಕೆ ಕೂಡ ಕೇಳ್ಬರ್ತಾ ಇದೆ ಅಂದ್ರೆ ಏನಾದ್ರೂ ಇನ್ನು ಸ್ವಲ್ಪ ತಡ ಆಗಿದ್ರು ಕೂಡ ಇವರು ಬೆಂಗಳೂರಿನ ಯಾವ್ಯಾವ ಮೂಲೆಗಳಲ್ಲಿ ಈ ರೀತಿಯ ಒಂದು ವಿಧ್ವಂಸಕ ಕೃತ್ಯವನ್ನ ಮಾಡ್ತಿದ್ರು ಅನ್ನುವಂಥದ್ದು ಒಂದು ಭಾರಿ ಆತಂಕಕ್ಕೆ ಕಾರಣವಾಗಿತ್ತು ಹಾಗಾಗಿ ಈಗ ಸದ್ಯಕ್ಕೆ ಐವರನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ ಬಂಧಿಸಿ ಅವರನ್ನ ವಿಚಾರಣೆ ಕೂಡ ಮಾಡ್ತಿರುವಂತದ್ದು ಈ ಐವರಲ್ಲಿ ಸಾಕಷ್ಟು ಏನು ವಿಚಾರಗಳು ಆಚೆ ಬಂದಿದ್ದಾವೆ ಅನ್ನುವಂಥದ್ದನ್ನು ಕೂಡ ಹೇಳಿದರೆ ಜುನೈದು ಸೊಹೇಲು ಉಮರು ಸೇರಿ ಇನ್ನೊಂದು ಐದು ಜನರನ್ನ ಈಗ ಬಂಧನಕ್ಕೊಳಪಡಿಸಿರುವಂತದ್ದು ಇನ್ನ ನಾಲ್ವರನ್ನ ಒಂದು ಬೇರೆ ಒಂದು ಸ್ಥಳದಲ್ಲಿ ಇಟ್ಟು ವಿಚಾರಣೆಯನ್ನು ಕೂಡ ಮಾಡಲಾಗ್ತಾ ಇದೆ ಇವ್ರ ಹಿಂದೆ ಯಾರಿದ್ದಾರೆ ಯಾವ ಸಂಘಟನೆ ಇದೆ ಇವ್ರು ಯಾರೆಲ್ಲ ಇವರಿಗೆ ಫಂಡಿಂಗ್ ಮಾಡಿದ್ರು ಈ ಎಲ್ಲ ವಿಚಾರಗಳನ್ನು ಕೂಡ ಈಗ ಸಿಸಿಬಿ ಪೊಲೀಸರು ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ ಸೊ ಹಾಗಾಗಿ ಮಹತ್ವವಾದಂತ ಮಾಹಿತಿಗಳು ಕೂಡ ಲಭ್ಯ ಆಗಿದೆ ಅಂತ ಹೇಳಿ ತಿಳಿದು ಬರ್ತಾ ಇದೆ ಏನು ಈಗ ಶಂಕಿತ ಉಗ್ರರನ್ನ ಬಂಧಿಸಿದ್ದಾರೆ ಆ ಶಂಕಿತರ ಬಳಿ ಸಾಕಷ್ಟು ಪರಿಕರಗಳು ಕೂಡ ಸಿಕ್ಕಿದ್ವು ಒಂದು ಪಿಸ್ತೂಲ್ ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿಗಳು ಕೂಡ ಈಗ ಲಭ್ಯ ಆಗ್ತಾ ಇದೆ ವಸಂತ ಒಂದು ರೀತಿಯಲ್ಲಿ ಬೆಂಗಳೂರಿನ ಜನ ಮತ್ತೆ ಬೆಂಗಳೂರಿನ ಪೊಲೀಸರು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಏನು ಆರ್ ಟಿ ನಗರ ಹೆಬ್ಬಾಳ ಡಿಜೆಹಳ್ಳಿ ಕೆಜೆಹಳ್ಳಿ ಈ ಭಾಗದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಮಾಡುವಂತದಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿಗಳು ಕೂಡ ಈಗ ಲಭ್ಯ ಆಗ್ತಾ ಇದೆ ಸದ್ಯಕ್ಕೆ ಇವರಿಗೆ ಯಾರೆಲ್ಲ ಲಿಂಕ್ ಇದ್ರು ಇವರು ಯಾವ ಉಗ್ರರ ಜೊತೆ ಲಿಂಕ್ ಇದ್ರು ಅನ್ನುವಂತ ಮಾಹಿತಿಗಳು ಕಲೆ ಹಾಕ್ತಾ ಇದ್ರೆ ಇವರು ಇಷ್ಟು ಜನ ಕೂಡ ಪ್ರಪ್ನಗ್ರಹ ಜೈಲ್ನಲ್ಲಿ ಒಂದು ಕೇಸ್ ನಲ್ಲಿ ಜೈಲ್ಗೂ ಕೂಡ ಹೋಗಿರ್ತಾರೆ ಜೈಲಿನಿಂದ ಬಂದ ನಂತರದಲ್ಲಿ ಇವರ ಚಟುವಟಿಕೆಗಳು ನಿಗೂಢವಾಗಿರ್ತವೆ ಇವ್ರು ಯಾರಿಗೂ ಕೂಡ ಕಾಣಿಸೋದಿಲ್ಲ ಬೇರೆ ಏನು ಕೂಡ ಎಲ್ಲೂ ಚಲನವಲನಗಳು ಗೊತ್ತಾಗೋದಿಲ್ಲ ಏನ್ ಇವರ ನಿಗೂಢತೆ ಅಂತ ಹೇಳಿ ಗೊತ್ತಾದಾಗ ಇವರು ಜೈಲಿನಿಂದ ಬಂದ ಮೇಲೆ ಈ ರೀತಿಯ ಒಂದು ಸಂಚು ರೂಪಿಸ್ತಾ ಇದ್ರು ಅನ್ನುವಂಥದ್ದು ನಂತರ ಇಂಟೆಲಿಜೆನ್ಸಿ ಬ್ಯೂರೋ ಇಂದ ಬಂದಿರುವಂತ ಮಾಹಿತಿ ಹಾಗಾಗಿ ಈಗ ಸದ್ಯಕ್ಕೆ ಸಿಸಿಬಿ ಪೊಲೀಸರು ಅವರನ್ನ ಬಂಧಿಸಿ ವಶದಲ್ಲಿ ಇಟ್ಕೊಂಡು ಅವರನ್ನ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ ವಸಂತ್ ಅಲ್ಲ ಒಂದ್ ಕಡೆ ಈಗ ಜೈಲಿನಲ್ಲಿದ್ದಾಗಲೇ ಉಗ್ರರ ಸಂಪರ್ಕವನ್ನ ಹೇಗೆ ಬೆಳೆಸುವುದಕ್ಕೆ ಸಾಧ್ಯ ಆಯಿತು ಅನ್ನುವಂಥದ್ದು ಒಂದು ಪ್ರಶ್ನೆ
ಮತ್ತೆ ನೋಡಿ ಈಗ ಇವರ ಜೊತೆ ಲಿಂಕ್ ಅಲ್ಲಿ ಇದ್ದರು ಸಂಪರ್ಕದಲ್ಲಿ ಇದ್ದರು ಅನ್ನುವಂತ ಇನ್ನಿಬ್ರು ಯಾರು ಇರಬಹುದು ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ ಇದೆಯಾ? ಬಹುಶಃ ಇವರ ವಿಚಾರಣೆ ಒಳಪಡಿಸಿದಾಗ ಮತ್ತು ಇವರ ಮೊಬೈಲ್ ಪರಿಶೀಲನೆ ಮಾಡಿದಾಗ ಇವರು ಎಲ್ಲೆಲ್ಲ ಯಾ ಅಂದ್ರೆ ಕರ್ನಾಟಕದ ಯಾವ ಯಾವ ಭಾಗಗಳಲ್ಲಿ ಆಕ್ಟಿವ್ ಆಗಿದ್ದಾರೆ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಾದರೂ ಆಕ್ಟಿವ್ ಆಗಿದ್ದಾರಾ ಅಥವಾ ಇವರ ಹಿಂದೆ ಯಾವುದಾದರೂ ಉಗ್ರ ಸಂಘಟನೆ ಫಂಡಿಂಗ್ ಮಾಡ್ತಾ ಇದೆಯಾ? ಬಹುಶಃ ವಿಚಾರಣೆ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಬಾಯಿ ಬಿಡಬಹುದು ಅಂತ ಅನ್ಸುತ್ತೆ. ಬಹುಶಃ ಪೊಲೀಸರ ತನಿಖೆಗೆ ಇದು ಕೂಡ ಸಹಕಾರಿ ಆಗುತ್ತೆ. ಹೌದು ವಸಂತ, ಪೊಲೀಸರು ಕಳೆದ 3 ದಿನಗಳಿಂದಲೂ ಕೂಡ ಈ ಒಂದು ಶಂಕಿತ ಉಗ್ರರನ್ನ ವಶಕ್ಕೆ ತೆಗೆದುಕೊಂಡು ಅವರನ್ನ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಅಂದ್ರೆ 3 ದಿನಗಳ ಕಾಲ ಆಪರೇಷನ್ ಮಾಡಿದ್ದಾರೆ, ಆಪರೇಷನ್ ನಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಅಷ್ಟು ಜನರನ್ನು ಕೂಡ ಈಗ ಲಾಕ್ ಮಾಡ್ಕೊಂಡಿರುವಂತದ್ದು, ಅವರಲ್ಲಿ ಇರುವಂತಹ ವಸ್ತುಗಳನ್ನ, ಮೊಬೈಲ್ ಗಳನ್ನ, ಲ್ಯಾಪ್ಟಾಪ್ ಗಳನ್ನ ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆ ಎಲ್ಲಾ ಒಂದು ಅಂಶಗಳನ್ನು ಕೂಡ ಒಂದಿಂಚು ಕೂಡ ಬಿಡದಂತೆ ವಿಚಾರಣೆಗೆ ಒಳಪಡಿಸಿರುವಂತದ್ದು, ಪರಿಶೀಲನೆ ಕೂಡ ಮಾಡಿದ್ದಾರೆ. ಈಗ ನಾಡಕೋಟಿ ಟೆಕ್ನಿಕಲ್ ಸೆಲ್ ಅಲ್ಲಿ ಇಟ್ಟು ಇವರನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಸೊ ಇಲ್ಲಿ ಸಂಪೂರ್ಣವಾಗಿ ಸೈಬರ್ ಇರೋದ್ರಿಂದಾಗಿ ಅದು ಎಲ್ಲವೂ ಟೆಕ್ನಿಕಲ್ ಎವಿಡೆನ್ಸಸ್ ಕೂಡ, ಮೊಬೈಲ್ ನ ಪರಿಶೀಲನೆಗಳು ಕೂಡ ನಡೀತಾ ಇದೆ. ಇವರ ಒಂದೊಂದು ಡಾಟಾ ಕೂಡ ಕಲೆಕ್ಟ್ ಮಾಡಲಾಗಿದೆ. ಅಂದ್ರೆ ಈ ಹಿಂದೆ ಇವ್ರ ಹಿಂದೆ ಯಾರಿದ್ದಾರೆ, ಯಾರು ಫಂಡಿಂಗ್ ಮಾಡ್ತಿದ್ದಾರೆ, ಯಾರ ಜೊತೆಗೆ ಮಾತನಾಡಿದ್ದಾರೆ, ಏನೆಲ್ಲ ಮಾಹಿತಿಗಳು, ಏನೆಲ್ಲ ಮೆಸೇಜ್ ಗಳು ವಿನಿಮಯ ಆಗಿದ್ದಾವೆ, ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನ ಇವರು ಜೈಲ್ನಲ್ಲಿ ಹೇಗೆ ಉಗ್ರರನ್ನ ಸಂಪರ್ಕ ಸಾಧಿಸಿದ್ರು ಅನ್ನುವಂಥದ್ದು ಕೂಡ ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಈ ವಿಚಾರಗಳನ್ನು ಕೂಡ ಪೊಲೀಸರು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇರುವಂತದ್ದು ಅಂತಂದ್ರೆ, ಈ ಹಿಂದೆ ಇವರು ಕೇವಲ ಏನು ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ಲಿಲ್ಲ, ಆದ್ರೆ ಇವರು ಕೇವಲ ಒಂದು ರೌಡಿ ಶೀಟರ್ ಗಳಾಗಿದ್ರು. ಆರ್ ಟಿ ನಗರದಲ್ಲಿ ಒಂದು ಮರ್ಡರ್ ಆಗುತ್ತೆ, ಆ ಆರ್ ಟಿ ನಗರದಲ್ಲಿ ಮರ್ಡರ್ ಆಗಿರುವಂತಹ ಇದರಲ್ಲಿ 21 ಜನ ಇರ್ತಾರೆ. 100 ಅನ್ನುವಂತಹ ಒಂದು ವ್ಯಕ್ತಿಯ ಮರ್ಡರ್ ಆಗುತ್ತೆ 2017ರಲ್ಲಿ. ಆ ಒಂದು ಕೇಸ್ ನಲ್ಲಿ ಜೈಲ್ಗೆ ಹೋಗಿದ್ದಂತವ್ರು ಇವರು. ಅದರಲ್ಲಿ 21 ಜನ ಆರೋಪಿಗಳು ಜೈಲ್ಗೆ ಹೋಗಿರ್ತಾರೆ. ಅದರಲ್ಲಿ ಈ 5 ಜನ ಆರೋಪಿಗಳೇನಿದ್ದಾರೆ, ಈಗ ಶಂಕಿತ ಉಗ್ರರು, ಅವರು ಜೈಲಿನಿಂದ ಬಂದ ಮೇಲೆ ಈ ರೀತಿಯ ಒಂದು ಚಟುವಟಿಕೆಗಳನ್ನ ತೊಡಕೊಂಡಿರುವಂತದ್ದು. ಅಂದ್ರೆ ಇವರು ರೌಡಿ ಶೀಟರ್ ಗಳಾಗಿದ್ದು ಒಂದು ಕೊಲೆ ಕೇಸ್ ನಲ್ಲಿ ಒಳಗಡೆ ಹೋದಂತವ್ರು, ಬರ್ತಾ ಈ ರೀತಿಯ ವಿಧ್ವಂಸಕ ಕೃತ್ಯಗಳನ್ನ ಎಸ್ಕೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ಇವ್ರ ಹಿಂದೆ ಖಂಡಿತವಾಗ್ಲೂ ಯಾವುದೋ ಒಂದು ಸಂಘಟನೆಯ ಯಾವುದೋ ಒಂದು ಉಗ್ರರ ಕರಿ ನೆರಳಿದೆ, ಅವರ ಒಂದು ಟ್ರೈನಿಂಗ್ ಕೂಡ ಆಗಿದೆ, ಅವ್ರ ಜೊತೆ ಮಾತುಕತೆ ಆಗಿದೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗ್ತಾ ಇದೆ. ಹಾಗಾಗಿ ಪೊಲೀಸರು ಸಂಪೂರ್ಣ ಮಾಹಿತಿಗಳು ಇನ್ನು ಕಮಿಷನರ್ ಕೊಡಲಿದ್ದಾರೆ. ಏನು ಯಾವ ಇವ್ರ ಹಿಂದೆ ಯಾರಿರಬಹುದು, ಯಾರಿಂದ ಫಂಡಿಂಗ್ ಆಗ್ತಾ ಇದೆ ಅನ್ನುವಂತ ಮಾಹಿತಿಗಳು. ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಇವರು ಈ ಹಿಂದೆ ಆರ್ಟಿ ನಗರದಲ್ಲಿ 2017ರಲ್ಲಿ ರೌಡಿ ಶೀಟರ್ ಒಬ್ಬ ಕೊಲೆ ವಿಚಾರದಲ್ಲಿ ರೌಡಿ ಶೀಟರ್ ಗಳಾಗಿದ್ರು, ಆರೋಪಿಗಳಾಗಿದ್ರು. ಸೊ ಅವರನ್ನ ಪರಪನಗರ ಜೈಲಿನಲ್ಲಿ ಇಡಲಾಗಿತ್ತು. ನಂತರದಲ್ಲಿ ಈ ರೀತಿಯ ಹೊರಗಡೆ ಬಂದಾಗ ಆಘಾತಕಾರಿಯಾದಂತ ಈ ರೀತಿಯ ಒಂದು ವಿಚಾರಗಳು ಆಚೆ ಬಂದಿರುವಂತದ್ದು. ಹಾಗಾಗಿ ಈಗ ಅವರ ಹೆಡಮುರಿ ಕಟ್ಟುವಂತರಲ್ಲಿ ಬೆಂಗಳೂರು ಪೊಲೀಸರು ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬಹುದು ವಸಂತ್. ಧನ್ಯವಾದ ಶಿವು ತಮ್ಮ ಮಾಹಿತಿಗಾಗಿ. ಕೂಲ್ ಆಗಿದ್ದಂತಹ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಬಿಗ್ ಶಾಕ್. ಸಿಲಿಕಾನ್ ಸಿಟಿ ಬೆಂಗಳೂರೇ ಆಗಿತ್ತ ಇವರ ಟಾರ್ಗೆಟ್. ಸ್ವಲ್ಪ ಯಾಮಾರಿದ್ರು ಸಿಲಿಕಾನ್ ಸಿಟಿಗೆ ಕಾದಿತ್ತ ಗಂಡಾಂತರ. ಬೆಂಗಳೂರು, ಮಂಗಳೂರು, ಶಿವಮೊಗ್ಗ ಹಾಗೂ ಮೈಸೂರು, ಹೀಗೆ ಪ್ರಮುಖ ನಗರಗಳನ್ನೇ ಟಾರ್ಗೆಟ್ ಮಾಡಿದ್ರ ಶಂಕಿತರು. ಇಂಥ ಒಂದು ಪ್ರಶ್ನೆ ಕಾಡುತ್ತೆ. ಒಂದ್ ಕಡೆ ಸಿಲಿಕಾನ್ ಸಿಟಿ ರಾಜ್ಯ ರಾಜಧಾನಿ, ಕೂಲ್ ಆಗಿರುವಂತ ಬೆಂಗಳೂರಿಗೆ ಶಾಕ್ ಎದುರಾಗಿತ್ತ ಸಿಲಿಕಾನ್ ಸಿಟಿ ಬೆಂಗಳೂರೇ ಆಗಿತ್ತ ಈ ಶಂಕಿತ ಉಗ್ರರ ಟಾರ್ಗೆಟ್ ಅನ್ನುವಂತ ಪ್ರಶ್ನೆ ಕಾಡುತ್ತೆ. ಸ್ವಲ್ಪ ಯಾಮಾರಿದ್ರು ಸಿಲಿಕಾನ್ ಸಿಟಿಗೆ ಗಂಡಾಂತರವೇ ಬಂದೊದಗ್ತಾ ಇತ್ತ. ಬೆಂಗಳೂರು, ಮಂಗಳೂರು, ಶಿವಮೊಗ್ಗ, ಮೈಸೂರು, ಹೀಗೆ ಪ್ರಮುಖ ನಗರಗಳನ್ನೇ ಟಾರ್ಗೆಟ್ ಮಾಡಿದ್ರ ಶಂಕಿತರು ಅನ್ನುವಂತ ಪ್ರಶ್ನೆ ಕಾಡುತ್ತೆ. ಇಂಥ ಒಂದು ಭಾರಿ ವಿಧ್ವಂಸಕ ಕೃತ್ಯಕ್ಕೆ ಸಂಚು ರೂಪಿಸಿದ್ದದ್ದು ಈ ಸಂದರ್ಭದಲ್ಲಿ ಗುಪ್ತಚರ ಇಲಾಖೆ ಹಾಗೂ ಸಿಸಿಬಿ ಪೊಲೀಸರ ಕಾರ್ಯಾಚರಣೆಯ ಸಂದರ್ಭದಲ್ಲಿ ನಡೆಯಬಹುದಾಗಿದ್ದ ದೊಡ್ಡ ಅನಾಹುತ ತಪ್ಪಿತ. ಏಕೆಂದರೆ ಜೈಲಿನಿಂದ ಹೊರಬಂದ ಬಳಿಕ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಮಾಡಿದ್ದಂಥವ್ರನ್ನ ಹೆಡೆಮುರಿ ಕಟ್ಟುವಂತಹ ಒಂದು ಕೆಲಸದಲ್ಲಿ ಸಿಸಿಬಿ ಪೊಲೀಸರು
ಸಕ್ಸೆಸ್ ಆಗಿದ್ದಾರೆ ಆದರೆ ಇವರನ್ನ ಈ ಸಂದರ್ಭದಲ್ಲಿ ವಿಚಾರಣೆಗೆ ಒಳಪಡಿಸುವಂತ ವೇಳೆ ಅವರು ಕೊಡುವಂತ ಮಾಹಿತಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಯಾವ ರೀತಿ ಉಗ್ರ ಕೃತ್ಯಕ್ಕೆ ಸಂಚು ರೂಪಿಸಿದ್ರು ಅನ್ನುವಂತದ್ದು ಯಾಕೆಂದ್ರೆ ಖಚಿತ ಮಾಹಿತಿ ಮೇರೆಗೆ ಸಿಸಿಬಿ ಐವರನ್ನ ಬಂಧಿಸಿದ್ದು ಐವರು ಶಂಕಿತ ಉಗ್ರರು ಈ ವೇಳೆ ಆರ್ಟಿ ನಗರ ಹೆಬ್ಬಳ ಡಿಜೆ ಹಳ್ಳಿಯಲ್ಲಿ ಇವರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ ಅದರ ಕೃತ್ಯಕ್ಕೆ ಬೇಕಾದಂತ ಕಚ್ಚಾ ವಸ್ತುಗಳನ್ನ ಈ ಉಗ್ರ ಕೃತ್ಯವನ್ನ ನಡೆಸುವಂತ ಸಂಚು ರೂಪಿಸಿದಂತ ಶಂಕಿತ ಉಗ್ರರು ಆಗಲೇ तयारी ಮಾಡ್ಕೊತಾ ಇದ್ದರು ಕಚ್ಚಾ ವಸ್ತುಗಳನ್ನು ಸಂಗ್ರಹಿಸಿದ್ರು ಶಂಕಿತರು ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ ಆದರೆ ಸಿಸಿಬಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಆಗಬಹುದಾಗಿದ್ದಂತ ಬಹುದೊಡ್ಡ ಅನಾಹುತವನ್ನು ತಪ್ಪಿಸಿದ್ದು ಐವರನ್ನ ಹೆಡೆಮುರಿ ಕಟ್ಟಿದ್ದಾರೆ ಇವರ ಹಿಂದೆ ಇನ್ನೂ ಯಾರೆಲ್ಲ ಇದ್ದಾರೆ ಆ ಕುರಿತಾಗಿಯೂ ಕೂಡ ಮಾಹಿತಿ ಕಲೆ ಹಾಕುವಂತ ಒಂದು ನಿಟ್ಟಿನಲ್ಲಿ ಸಿಸಿಬಿ ಪೊಲೀಸರು ಮುಂದಾಗಿದ್ದಾರೆ।